ಎಲ್ಲಿಗೋಗಿದ್ದೆ? ಕೆಲಸ ಇತ್ತು. ಅದೇ ಏನು ಕೆಲಸ? ನಿನ್ನೆ ಕೇಳ್ತಿರೋದು. ಸಮಯ ಮೀರೋಗಿದೆ, ಕಡೆಗಳಿಗೆ ಬರಬೇಕಾಗಿರೋದು ಬಂದಿರಲಿಲ್ಲ, ಹುಡುಕೊಂಡು ಹೋಗಿದೆ. ಕಡೆಗಳಿಗೆನ? ಯಾವುದಕ್ಕೆ? ಹಾ, ಇದಕ್ಕೆ. ಇವತ್ತೇ ಕಡೆ ದಿನ, ರೀಚಾರ್ಜ್ ಮಾಡ್ಸಕ್ಕೆ ಹೋಗಿದೆ. ಇತ್ತೀಚೆಗೆ ನಿಮ್ಮ ಮಾತು ವರ್ತನೆ ಎಲ್ಲ ವಿಚಿತ್ರವಾಗಿದೆ. ನನ್ನಿಂದ ಏನೋ ಮುಚ್ಚಿಡ್ತಿದ್ಯಾ ಅನ್ಸುತ್ತೆ. ನಿನ್ನೆ ನೋಡಿದ್ರೆ ಸುದೇಶ್ ನೀಲಾ ವಿಚಾರದಲ್ಲಿ ಅನವಶ್ಯಕವಾಗಿ ತಲೆ ಹಾಕಿದೆ. ಸುದೇಶ್ ಒಪ್ಪಿಕೊಂಡಿದ್ದಾನೆ ಅಂತ ಸುಳ್ಳು ಬೇರೆ ಹೇಳಿದೆ. ನಿನ್ನ ಕೆಲಸ ಎಷ್ಟೋ ಅಷ್ಟು ಮಾತ್ರ ಮಾಡ್ಕೊಂಡಿರೋ. ಏನೋ ಗೊತ್ತಾಯ್ತಾ? ನಡೆಯುವಾಗೆ ಅದೇ ಕರ್ಕೊಂಡು ಬಿಡ್ತಾನೆ. 23 ಗಂಟೆ 50 ನಿಮಿಷ ಆಯ್ತು, ಇನ್ನು 10 ನಿಮಿಷದಲ್ಲಿ ಏನಾಗುತ್ತೆ? ಅದರಲ್ಲಿ ಏನಿದೆ ಬಿಡಿ, ಅದಕ್ಕೆ 5 ಗಂಟೆ ಆಗೋದಕ್ಕೆ ಇನ್ನೂ 10 ನಿಮಿಷ ಬಾಕಿ ಇದೆ ಅಲ್ವಾ? ಅಲ್ಲಿವರೆಗೂ ಕಾದು ನೋಡೋಣ ಅಲ್ವಾ ಅಣ್ಣ? ಹೌದೌದು, ನೋಡೋಣ ಬಿಡಿ. ನೀವೆಲ್ಲ ದೊಡ್ಡವರು, ನಾ ಹೀಗೆ ಹೇಳ್ತೀನಿ ಅಂತ ತಪ್ಪಿಳಿಬೇಡಿ. ಒಂದ್ ಸಮಯ 5 ಗಂಟೆ ಒಳಗೆ ಸುದೇಶ್ ಬಾವ ಲಕ್ಷ್ಮಿನ ಕರ್ಕೊಂಡು ಬರದೆ ಹೋದ್ರು ಮದ್ವೆ ನೀಲನ್ ಜೊತೆ ಮಾಡೋದು ಒಳ್ಳೇದಲ್ಲ ಅನ್ಸುತ್ತೆ. ಯಾಕಂದ್ರೆ ಸುದೇಶ್ ಬಾವ ಲಕ್ಷ್ಮಿನೇ ಮದ್ವೆ ಆಗ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಬಲವಂತಕ್ಕೆ ನೀಲಿನ ಜೊತೆ ಮದ್ವೆ ಮಾಡಿಸಿದ್ರೆ ಆಮೇಲೆ ಇಬ್ರಿಗೂ ತೊಂದರೆ. ಪಂಚಮಿ, ನಿನ್ನ ಅಭಿಪ್ರಾಯನ ಯಾರು ಕೇಳಿದ್ರು ಈಗ? ಅಧಿಕ ಪ್ರಸಂಗ ಅಲ್ವಾ ಇದು? ಹಲಹರಟೆ ಬಾಯಿ ಮುಚ್ಕೊಂಡಿರಕ್ಕಾಗಲ್ವ ನಿನಗೆ? ಇನ್ 4 ನಿಮಿಷ ಉಳಿದಿದೆ. ಒಂದ್ ಮಾತು ನಾನು ಈಗಲೇ ಹೇಳ್ತಾ ಇದೀನಿ, ಒಪ್ಪಿಕೊಂಡಿರೋ ಮಾತಿಗೆ ನಾಳೆ ಯಾರು ಅಡ್ಡ ಬರಬಾರ್ದು. ಸುದೇಶ್ ಈಗ ಲಕ್ಷ್ಮಿನ ಕರ್ಕೊಂಡು ಬರದೇ ಇದ್ರೆ ನೀಲಾನೇ ಈ ಮನೆ ಸೊಸೆ. ನೀ ಖುದ್ ಸೂಚನೆ ಪ್ರಕಾರ ನಾಗಲಕ್ಷ್ಮಿಗೆ ಈ ಮನೆ ಸೊಸೆ ಆಗೋದಕ್ಕೆ ಯಾವುದೇ ರೀತಿಯಲ್ಲೂ ಸಹಾಯ ಮಾಡಕ್ ಆಗ್ತಿಲ್ಲ. ಏನಪ್ಪ ಮಾಡ್ಲಿ, ಇಲ್ಲಿ ಕಾಪಾಡಬೇಕು. ಲಕ್ಷ್ಮಿನ ಕರ್ಕೊಂಡು ಬರಲ್ಲ ಅಂತ ನಿಜ ಹೇಳಬೇಕು ಅಂದ್ರೆ ಲಕ್ಷ್ಮಿ ಅನ್ನೋ ಹುಡುಗಿನೇ ಇಲ್ವಲ್ಲ. ಮದ್ವೆ ಮಾತನ್ನ ಪೋಸ್ಟ್ಪೋನ್ ಮಾಡೋದಕ್ಕಾಗಿತ್ತಾನೆ ನೀನು ಈ ರೀತಿ ಮಾಡಿದ್ದು? ಸರಿ ತಾನೆ?
ಥ್ಯಾಂಕ್ಸ್ ಒಬ್ಬರೇ ಬಂದಿದ್ದಕ್ಕೆ ಸಾರಿ ನಾನು ಒಬ್ಬನೇ ಬಂದಿಲ್ಲ ಲಕ್ಷ್ಮಿನೋ ಜೊತೆಲಿ ಕರ್ಕೊ ಬಂದಿದ್ದೀನಿ ಹೊರಗಡೆ ನಿಂತಿದ್ದಾಳೆ ಸಿಗಬೇಕು ಅಂತ ಒಂದಿಡೀ ದಿವಸ ಹುಡುಕಾಡಿದ್ರು ಸುದೇಶ್ ಬಾವ ಎಲ್ಲಿ ಸಿಗ್ದೆ ಹೇಗ್ ಸಿಗ್ದೆ ಮುಟ್ಬೇಕಾಗಿರೋ ಗುರಿ ಗಟ್ಟಿಯಾಗಿದ್ರೆ ದಾರಿ ತನ್ನಂತಾನೇ ತಕ್ಕೊಳ್ಳುತ್ತೆ ಗುರಿ ಗಟ್ಟಿಯಾಗಿದ್ರಷ್ಟೇ ಸಾಲದು ನಡೆಯೋ ದಾರಿ ಸರಿಯಾಗಿರಬೇಕು ಸರಿ ತಪ್ಪುಗಳು ನಾವು ಅಂದ್ಕೊಂಡ ಹಾಗೆ ನನಗೆ ಸರಿ ಅನ್ಸಿದನ್ನ ನಾನು ಮಾಡ್ತೀನಿ ಯಾಕೆ ಹೀಗೆ ಮಾತಾಡ್ತೀಯಾ ಮನುಷ್ಯತ್ವನ ಮರಿಬೇಡ ಒಳ್ಳೆವಳಾಗು ನೀನ್ ಬರಬೇಕು ಸಿಗಬೇಕು ಅಂತ ನಾನು ಸಾಕಷ್ಟು ಹುಡುಕಾಡಿದೆ ನೀ ಎಲ್ಲೂ ಸಿಗಲಿಲ್ಲ ಆಶ್ಚರ್ಯ ನಾನು ಇಡೋ ಪ್ರತಿ ಹೆಜ್ಜೆಗೂ ಅಡ್ಗಾಲ ಹಾಕೋದಕ್ಕೆ ಕಾಯೋ ನೀನು ಇವತ್ತು ನಾನು ಈ ಮನೆಗೆ ಬರಲಿ ಅಂತ ಹಾರೈಸ್ತಿದ್ಯಾ ಹಾಗಾಗಬೇಕು ಅನ್ನೋ ದೇವ್ರ ಇಚ್ಛೆ ನೀನೇ ಯೋಚನೆ ಮಾಡು ಕೊನೆ ಗಳಿಗೆ ತನಕ ಸಿಗದಿರೋಳ್ ನೀನು ಇದಕ್ಕಿದ್ದಂಗೆ ಸುದೇಶ್ ಬಾವಂಗೆ ಯಾಕೆ ಸಿಗದೆ ಅದು ದೇವ್ರಿಚ್ಛೆ ನಾನು ಬರ್ತಿರಬೇಕಾದ್ರೆ ನಿನಗೆ ಬೇಕಾಗಿರುವುದು ಈ ದಾರಿಯಲ್ಲಿಲ್ಲ ಇದು ತಪ್ಪು ದಾರಿ ಸರಿಯಾದ ದಾರಿಯಲ್ಲಿ ಹೋಗು
ಸಿಕ್ಕಿದ್ದು ನಾನು ಇದಕ್ಕಾಗೆ ಕಾಯ್ತಿದ್ದೆ. ಅಲ್ಲ, ನಾನು ಈ ಮನೆಗೆ ಬರ್ದು ನಿನಗೆ ಸಂತೋಷ ಆಗ್ತಿದ್ಯಾ? ಹೌದು, ನೀನು ಎಲ್ಲರ ಜೊತೆ ಸೇರಿದ್ರೆ ಸಂಬಂಧ ಅಂದ್ರೇನು, ಪ್ರೀತಿ ಅಕ್ರೆ ಅಂದ್ರೇನು ಅಂತ ನಿನಗೆ ಅರ್ಥ ಆಗುತ್ತೆ. ಆಗ ನೀನಾಗೆ ಕೋಪ ದ್ವೇಷನ ಬಿಟ್ಬಿಡ್ತೀಯ. ಕನಸಿನಲ್ಲೂ ಇಲ್ಲ, ನಾನು ಈ ಮನೆ ಹೊಸಲು ತುಳಿಯೋದೆ ನಿನ್ನ ಮಾವಂದರನ್ನ ಮಟ್ಟ ಹಾಕೋಕೆ. ಅಂದ್ರೆ ನೀ ಅವ್ರನ್ನ ಕೊಲ್ತೀಯಾ? ನಾನು ಈ ಮನೆ ಹೊಸಲು ತುಳಿಯೋದೆ ನಿನ್ನ ಮಾವಂದರನ್ನ ಮಟ್ಟ ಹಾಕೋಕೆ. ಅಂದ್ರೆ ನೀ ಅವ್ರನ್ನ ಕೊಲ್ತೀಯಾ? ಬೇಡ ನೋಡು, ನೀ ಹೇಳ್ದಾಗೆ ಆ ದೇವ್ರು ನಿನ್ನ ಇಲ್ಲಿ ಕಳಿಸಿದಾನೆ. ಅಂದ್ಮೇಲೆ ಯಾವ ದೇವ್ರು ಕೊಲ್ಲು ಅಂತ ಹೇಳಲ್ಲ. ಉಪ್ಪಾರ ಮಾಡಕ್ ಆಗದೆ ಇದ್ರು ಅಪಕಾರ ಮಾಡು ಅಂತ ಯಾವ ದೇವ್ರು ಹೇಳಲ್ಲ. ನನ್ ಮಾತ್ ಕೇಳು, ನಿಮ್ ಕೋಪ ದ್ವೇಷ ಅನ್ಬಿಟ್ಟು ಸುದೇಶ್ ಭಾವನ ಮದ್ವೆ ಆಗಿ ಮನುಷ್ಯತ್ವದಿಂದ ಬಾಳ್ವೆ ನಡೆಸು. ನಡೆಸ್ತೀನಿ, ಆದ್ರೆ ಇನ್ನೂ ಒಂದ್ ಅಡಚಣೆ ಕಾಯ್ತಾ ಇದೆ. ನಿನ್ಕೊಳ್ಳಿ, ಎಲ್ಲಿ ಹೋಗ್ತಾ ಇದೀರಾ? ಮತ್ತೆ ನೀನು? ನಮ್ಮ ಮನೆ ಸೊಸೆ ಬಂದಿದ್ದಾಳೆ, ಅವಳು ನೋಡ್ಬೇಕು ಅನ್ನೋ ಕುತೂಹಲ ನಮ್ಗಿರೋದಿಲ್ವಾ? ಯಾಕೋ ನಮ್ಮನ್ನ ತಡಿತಿದ್ಯಾ? ಅಲ್ವೋ, ಮನೆ ಬಾಗ್ಲ ತನಕ ಬಂದಿದ್ದಾಳೆ, ಅವಳನ್ನ ಅಲ್ಲೇ ನಿಲ್ಸ್ಬಿಟ್ಟು ಬಂದಿದ್ಯಲ್ಲ. ಏನ್ ಹುಡುಗಾಟ ಆಡ್ತಾ ಇದೀಯಾ? ಕರೆಯೋ ಮೊದಲು ಅವಳನ್ನ ಒಳಗೆ. ಕರಿತೀನಿ, ನಾನೇ ಹೋಗಿ ಕರ್ಕೊಂಬರ್ತೀನಿ. ಆದ್ರೆ ಅಲ್ಲಿವರೆಗೂ ನೀವು ಯಾರು ಈಚೆ ಬರೋಹಾಗಿಲ್ಲ. ಮೊದಲನೇ ಸಲ ಮನೆಗೆ ಬರ್ತಿದ್ದಾಳೆ, ಆರತಿ ಮಾಡಿ ಒಳಗೆ ಕರ್ಕೊಳ್ಳಿ. ಸರಿ ಸರಿ, ಬೇಗನೆ ಕರ್ಕೊಂಡು ಬಾ, ನಾನು ಹೋಗಿ ಆರತಿಗೆ ರೆಡಿ ಮಾಡ್ತೀನಿ. ನಿಂಗೆ ಗಿಣಿ ಹಿಡ್ದಾಗ ಹೇಳಿದ್ದೆ, ಅವಳು ನಮ್ಮ ಅದೃಷ್ಟ ದೇವಸೆ, ಜೋಪಾನವಾಗಿ ನೋಡ್ಕೊ ಅಂತ. ನೀನು ನಿಂದಿ ನೋಡು, ಕುಕ್ಕು ಕುಕ್ಕು. ನೀನು ಅರ್ಧಮರ್ಧ ಭಾಗ್ಯ ಕೊಟ್ಟು ಎಲ್ಲೋ ಹೊಟ್ಟೆ ಹೋಗ್ಬಿಟ್ಲಲ್ಲೆ. ಅಯ್ಯೋ, ನಾನು ಅನಾಥ ಆಗ್ಬಿಟ್ಟೆ ಕಣೆ, ಅನಾಥ ಆಗ್ಬಿಟ್ಟೆ. ಇದು ಈಗ್ಲೇ ಮಾಡ್ಕೋಬೇಕಾಯ್ತಾ? ಪ್ರೀತಿ ಅವಳಿಗೆ ಅರ್ಥ ಆಗ್ಲಿಲ್ವೇನು? ಸಂತ ಅವಳಿಗೆ ಅರ್ಥ ಆಗ್ಲಿಲ್ವೇನು? ನಂದೇ ತಪ್ಪು, ಅವಳಿಗೆ ಇಲ್ಲೇ ಇರು ಅಂದೆ, ಮಾತ್ ಕೊಡು ಅಂದೆ. ಮಾತಾಡ್ತಾ ಇದ್ದವಳು ಒಂದು ಮಾತು ಹೇಳ್ದೆ ಹೊರಟೆ ಬಿಟ್ಲು. ನಾನ್ ಏನ್ ಅನ್ಕೊಂಡು ಅದೇ ಆಯ್ತು. ತಿಂಗಳಿಗೆ 25 ಲಕ್ಷ ಆರ್ಡರ್ ಕೊಡ್ತಾ ಇದ್ರು ರೆಡ್ಡಿಗಳು, ಹೆಲಿಕಾಪ್ಟರ್ ಡಿಕ್ಕಿ ಆಗಿ ಸತ್ಯ ಹೋದ್ರಂತೆ ಕಣೆ. ಅಯ್ಯೋ, ನಂಗೆ ಗೊತ್ತಿತ್ತು ಗೊತ್ತಿತ್ತು, ಇದೇ ಏನೋ ಮಾಡ್ತೀಯ ನೀನು ಅಂತ. ಥೂ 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 ಥೂ. ಪಂಚಮಿ, ಪರಿಚಯ ಮಾಡ್ಕೊಡ್ತೀನಿ ಬಾ. ಹಾ, ನನ್ನ ಅತ್ತೆ ಮಾವನ್ ಕರ್ಕೊಂಡು ಬರ್ತೀನಿ. ಇಷ್ಟು ದೊಡ್ಡ ಜಗತ್ತಿನಲ್ಲಿ ಇಷ್ಟು ಕೋಟಿ ಜನಗಳ ಮಧ್ಯೆ ನನ್ನನ್ನು ಇಷ್ಟಪಟ್ಟೆ ಅಲ್ಲ, ತುಂಬ ಥ್ಯಾಂಕ್ಸ್. ಮೊದಲನೇ ಸಲ ಮನೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬಾ. ಛ, ಏನು ಯೋಚನೆ ಮಾಡ್ತಾ ಇದೀಯಾ?
ಏನು ಯೋಚನೆ ಮಾಡ್ತಾ ಇದೀಯಾ? ಯೋಚನೆ ಮಾಡ್ತಾ ಇದೀಯಾ? ಏನಿಲ್ಲ ಬಾ.